हाँ ईशा, हाँ ईशा बोलो। ವೀವರ್ ಬಾಯ ವೀವರ್ ಅಂತ ಕನ್ನಡದಲ್ಲಿ ಗೀಜುಗನ ಹಕ್ಕಿ ಅಂತ ಕರೀತಾರೆ. ಅವರೇ ಮಾಡೋದು. ಮೇಲ್ ಮಾತ್ರ ನೆಕ್ಸ್ಟ್ ಕಟ್ಟುತ್ತೆ, ಫೀಮೇಲ್ ಕಟ್ಟಲ್ಲ. ಯಾಕಂದ್ರೆ ಅದು ಫೀಮೇಲ್ದು ಬರೀ ಅದು ಇನ್ಸ್ಪೆಕ್ಷನ್ ಮಾಡಕ್ ಬರುತ್ತೆ. ಇಫ್ ಶಿ ಲೈಕ್ ದ ಹೌಸ್ ದೆನ್ ಓನ್ಲಿ ದೇ ಎಸ್, ಅದರ್ವೈಸ್ ಅದನ್ನ ಗೂಡನ್ನ ತೆಗೆದ್ಬಿಟ್ಟು ಹೋಗ್ಬಿಡುತ್ತೆ. ಮೇಲ್ ಮತ್ತೆ ಒಂದು ಗೂಡು ಕಟ್ಟಬೇಕಾಗುತ್ತೆ. ಮೇಲ್ ಒಂದು ಫೀಮೇಲ್ ಒಂದು ಸಪ್ರೇಟ್ ಡಬಲ್ ಗ್ರಾಸ್ ಹೌದು. ಆಮೇಲೆ ಒಣಗಿಬಿಟ್ರೆ ವೈಟ್ ಆಗುತ್ತೆ, ನಾರ್ಮಲ್ ಆಗುತ್ತೆ. The binoculars. With the binoculars, you can see what they're doing actually. You can see closely what are their actions actually. What are they doing? Why are they jumping around and why are they doing all these things? ಫೀಮೇಲ್ ಬಂದಿದೆ ನೋಡಿ ಅಲ್ಲಿ. ಫೈಟ್ ಈಚ್ ಅದರ್ ಫೈಟ್ ಮಾಡ್ತಾ ಇದ್ದಾರೆ. ಸಮಥಿಂಗ್ ವೆಂಟ್ ರಾಂಗ್. Some bird is attacking that bird. Yeah, they actually pushed it out of the nest. I don't know why he did that. Oh. One bird was sitting inside and the other one came and pushed it out. हाँ ईशा, ವೀವರ್ ಬಾಯ ವೀವರ್ ಅಂತ ಕನ್ನಡದಲ್ಲಿ ಗೀಜುಗನ ಹಕ್ಕಿ ಅಂತ ಕರೀತಾರೆ. ಅವೇ ಮಾಡಿ ನೆಸ್ಟ್ ಇದು. ಅವರೇ ಮಾಡೋದು. ಮೇಲ್ ಮಾತ್ರ ನೆಕ್ಸ್ಟ್ ಕಟ್ಟುತ್ತೆ, ಫೀಮೇಲ್ ಕಟ್ಟಲ್ಲ. ಯಾಕಂದ್ರೆ ಅದು ಫೀಮೇಲ್ದು ಬರೀ ಅದು ಇನ್ಸ್ಪೆಕ್ಷನ್ ಮಾಡಕ್ ಬರುತ್ತೆ. ಇಫ್ ಶಿ ಲೈಕ್ ದ ಹೌಸ್ ದೆನ್ ಓನ್ಲಿ ದೇ ಎಸ್, ಅದರ್ವೈಸ್ ಅದನ್ನ ಗೂಡನ್ನ ತೆಗೆದ್ಬಿಟ್ಟು ಹೋಗ್ಬಿಡುತ್ತೆ. ಮೇಲ್ ಮತ್ತೆ ಒಂದು ಗೂಡು ಕಟ್ಟಬೇಕಾಗುತ್ತೆ. ಮೇಲ್ ಒಂದು ಫೀಮೇಲ್ ಒಂದು ಸಪ್ರೇಟ್ ರೂಮ್ ಮಾಡುತ್ತೆ. ಡಬಲ್ ಗ್ರಾಸ್ ತಗೊಂಡ್ಬರುತ್ತೆ. ಆಮೇಲೆ ಒಣಗಿಬಿಟ್ರೆ ವೈಟ್ ಆಗುತ್ತೆ, ನಾರ್ಮಲ್ ಆಗುತ್ತೆ. With the binoculars, you can see what they're doing. You can see closely what are their actions actually. What are they doing? Why are they jumping around and why are they doing all these things? ಫೀಮೇಲ್ ಬಂದಿದೆ ನೋಡಿ ಅಲ್ಲಿ. ಫೈಟ್ ಈಚ್ ಅದರ್ ಫೈಟ್ ಮಾಡ್ತಾ ಇದ್ದಾರೆ. ಸಮಥಿಂಗ್ ವೆಂಟ್ ರಾಂಗ್. Some bird is attacking that bird. Yeah, they actually
pushed it out of the nest. I don't know why he did that. Who?